ಭಾಗ್ಯಲಕ್ಷ್ಮಿ ಕನ್ನಡ ಕಿರುತೆರೆಯಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡುತ್ತಿರುವ ಧಾರಾವಾಹಿ ಕತೆ ಮತ್ತು ನಟನೆಯ ಕಾರಣದಿಂದ ಧಾರಾವಾಹಿ ಜನ ಮೆಚ್ಚುಗೆ ಪಡೆದಿದೆ ಟಿಆರ್ಪಿ ಪಟ್ಟಿಯಲ್ಲೂ ಧಾರಾವಾಹಿ ಸದ್ದು ಮಾಡುತ್ತಿದೆ ಅಂದರೆ ಟೀಮ್ ಎಫರ್ಟ್ ಎದ್ದು ಕಾಣಿಸುತ್ತದೆ ಇಷ್ಟೆಲ್ಲ ಕತೆ ಯಾಕಂದರೆ ನಾವು ಇವತ್ತು ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಪ್ರಮುಖ ಪಾತ್ರಧಾರಿಯೊಬ್ಬರನ್ನು ಪರಿಚಯಿಸಿಕೊಡುತ್ತಿದ್ದೇವೆ ಅವರು ನಿಜ ಜೀವನದಲ್ಲಿ ಪುಟ್ಟ ಮಗುವಿನ ತಾಯಿ ಆದರೆ ಧಾರಾವಾಹಿಯಲ್ಲಿ ಪುತ್ರನ ವಿವಾಹ ಸಂಭ್ರಮಕ್ಕೆ ಸಜ್ಜಾಗುತ್ತಿರುವ ಅಮ್ಮ ಹೌದು ನಾವು ಹೇಳಲು ಹೊರಟಿರುವುದು ಭಾಗ್ಯಲಕ್ಷ್ಮಿ ಧಾರಾವಾಹಿಯ ನಾಯಕನ ತಾಯಿ ಕಾವೇರಿಯ ಬಗ್ಗೆ ಕಾವೇರಿಯ ಪಾತ್ರಕ್ಕೆ ಜೀವ ತುಂಬಿರುವುದು ಕೊಡಗಿನ ಸುಷ್ಮಾ ನಾಣಯ್ಯ ಕನ್ನಡ ಕಿರುತೆರೆಯನ್ನು ಇತ್ತೀಚೆಗೆ ಮೆಚ್ಚಿಕೊಂಡವರಿಗೆ ಇವರದ್ದು ಹೊಸ ಮುಖ ಆದರೆ ಕನ್ನಡ ಕಿರುತೆರೆ ಲೋಕಕ್ಕೆ ಸುಷ್ಮಾ ನಾಣಯ್ಯ ಅವರದ್ದು ಹಳೆಯ ಹೆಸರು ಈ ಹಿಂದೆ ಅಶ್ವಿನಿ ನಕ್ಷತ್ರ ಗುಂಡ್ಯಾನ ಹೆಂಡತಿ ಗಾಳಿಪಟ ಕಾವ್ಯ ಕಸ್ತೂರಿ ಭಾಗ್ಯವತಿ ಕಾರ್ತಿಕ ದೀಪ ದೀಪವು ನಿನ್ನದೇ ರಥಸಪ್ತಮಿ ಮಹಾಭಾರತ ಹೀಗೆ ಸುಮಾರು 12 ಹೆಚ್ಚು ಧಾರಾವಾಹಿಗಳಲ್ಲಿ ಅವರು ನಟಿಸಿದ್ದಾರೆ ಇದಾದ ಬಳಿಕ ವೈಯಕ್ತಿಕ ಕಾರಣದಿಂದ ಕಿರುತೆರೆ ತೊರೆದ ಸುಷ್ಮಾ ವೈಯಕ್ತಿಕ ಬದುಕಿನತ್ತ ಫೋಕಸ್ ಕೊಟ್ಟಿದ್ದರು ಈ ಬೆಳವಣಿಗೆಯಿಂದ ಸುಷ್ಮಾ ನಾಣಯ್ಯ ಕಿರುತೆರೆಗೆ ಗುಡ್ ಬೈ ಹೇಳಿದ್ರು ಎಂದೇ ಹೇಳಲಾಗಿತ್ತು ಮತ್ತೆ ಅವರು ಕಿರುತೆರೆಗೆ ಮರಳುವ ಯಾವ ನಿರೀಕ್ಷೆಗಳೂ ಇರಲಿಲ್ಲ ಕಿರುತೆರೆಯಿಂದ ದೂರವಿದ್ದರೂ ಸುಷ್ಮಾ ನಾಣಯ್ಯ ಬಣ್ಣದ ಲೋಕದಿಂದ ದೂರವಿರಲಿಲ್ಲ ರಂಗಭೂಮಿಯಲ್ಲಿ ತೊಡಗಿಸಿಕೊಂಡಿದ್ದ ಅವರು ಮೇಕಪ್ ಆರ್ಟಿಸ್ಟ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದರು ಹಾಗೆ ನೋಡಿದರೆ ಸುಷ್ಮಾ ನಾಣಯ್ಯ ಕಿರುತೆರೆಗೆ ಬರುವವರೇ ಅಲ್ಲ ಚಿಕ್ಕ ವಯಸ್ಸಿನಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡವರು ಶಾಲಾ ಕಾಲೇಜುಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಿದ್ದರು ಜೊತೆಗೆ ವೀರಗಾಸೆ ಪಟ್ಟಕುಣಿತ ಕಲಿತು ಕಾಲೇಜಿನಲ್ಲಿ ಸದ್ದು ಮಾಡಿದ್ದರು ಇದೇ ಕಾರಣಕ್ಕಾಗಿ ರಂಗಾಯನದ ಮೆಟ್ಟಿಲು ತುಳಿದರು ನಟನಾ ಹಾದಿಗೆ ಬಂದರು ಸಾಕಷ್ಟು ನಾಟಕಗಳಲ್ಲಿ ಅಭಿನಯಿಸಿದ್ರು ಅಷ್ಟು ಹೊತ್ತಿಗೆ ಮೈಕ್ರೋಬಯಾಲಜಿಯಲ್ಲಿ ಮಾಸ್ಟರ್ ಡಿಗ್ರಿ ಮುಗಿಸಿ ಕೆಲಸಕ್ಕೂ ಸೇರಿದರು ಸಿನಿಮಾ ಕಿರುತೆರೆಗೆ ಬರುವ ಯೋಚನೆ ಅವರಿಗೆ ಇರಲಿಲ್ಲ ಕೆಲಸದ ಜೊತೆಗೆ ರಂಗಭೂಮಿಯಲ್ಲಿ ತೊಡಗಿಸಿಕೊಂಡರೆ ಸಾಕು ಅಂದುಕೊಂಡಿದ್ದರು ಅದೊಂದು ದಿನ ಖಾಸಗಿ ವಾಹಿನಿಯವರು ರಂಗಾಯಣಕ್ಕೆ ಕಲಾವಿದರನ್ನು ಹುಡುಕಿಕೊಂಡು ಬಂದಿದ್ದರು ಈ ವೇಳೆ ಅವರಿಗೆ ಬಾಗಿಲು ತೆರೆದದ್ದು ಕಿರುತೆರೆ